ನೋಡಿದ್ಯಾ ಕೃಷ್ಣ, ಎನ್ನರಮನೆಯ ವೈಭೋಗವನ್ನು, ಇಂತಹ ವೈಭೋಗವನ್ನು ಆ ಬಡ ಪಾಂಡವರ ಗುಡಿಸಿನಲ್ಲಿ ಎಂದಾದರೂ ನೋಡಿರುವೆಯಾ? ಅದಿರಲಿ, ನೀನು ಬಂದ ವಿಚಾರವನ್ನು ತಿಳಿಸುವೆನು. ಪರಮ ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳನ್ನು ನೋಡಿ ಬಹುದಿನಗಳಾಗಿದ್ದವು. ಹಾಗೆಯೇ ಅವರನ್ನು ನೋಡಿಕೊಂಡು ನೀನು ಸಮ್ಮತಿಸುವುದಾದರೆ ನಿನಗೊಂದು ಹಿತೋಕ್ತಿಯನ್ನು ಹೇಳಲು ಬಂದಿರುವೆನು. ಕೃಷ್ಣ, ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಮತ್ತು ಏನು ಬೇಕಾದರೂ ಕೇಳಬಹುದು. ರಾಜ್ಯದ ವಿಚಾರವಲ್ಲದಿದ್ದರೆ ನಾನಿಲ್ಲಿಯ ತನಕ ಬರುತ್ತಿರಲೇ ಇಲ್ಲವಲ್ಲ. ಮುಕುಂದ, ರಾಜ್ಯವನ್ನು ಸಂಪಾದಿಸುವುದು ಸಾಹಸದಿಂದ ಹೊರತು ಯಾಚನೆಯಿಂದಲ್ಲ ಕೃಷ್ಣ, ಯಾಚನೆಯಿಂದಲ್ಲ. ಮುರಾರಿ, ಸಭೆಗೆ ಬಂದ ಮುಖ್ಯ ಉದ್ದೇಶವನ್ನು ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಪಾಂಡವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರುಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನನ್ನ ಪ್ರಶ್ನೆಗಳನ್ನು ನೀವು ಅನುಗ್ರಹಿಸಿ ಗಮನಿಸಬೇಕು. ಈಗ ನಿಮ್ಮ ಮುಂದಿರುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರುಗಳ ಅಸ್ತಿತ್ವನಸ್ತಿತ್ವಗಳನ್ನು ನಿರ್ಧರಿಸುವಂತಹುದೆಂದು ಮರೆಯದಿರಿ. ಈ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರಿಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರಿಯಿಂದ ಈ ಮಾತೃಮೂರ್ತಿಯನ್ನು ತೋರಿಸುವಿರೋ? ಇವೆರಡರಲ್ಲಿ ಒಂದು ಪ್ರಶ್ನೆಯು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ನೀವು ಅವರ ಮೇಲೆ ತೋರಿದ ದೀರ್ಘ ವೈರವನ್ನು ಮರೆಯಲು ಪಾಂಡವರು ಸಿದ್ಧರಿದ್ದಾರೆ. ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿರಿ. ಅದೂ ಅಲ್ಲದೆ ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸಹ ಸೇರಿಸಿದ್ದೇನೆ. ಮುಂದೆ ಆಗುವ ವಿಚಾರ ಕರ್ತವ್ಯ ಅಕರ್ತವ್ಯಗಳನ್ನು ನಿರ್ಣಯಿಸುವಂತಹುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಪ್ರಿಯ ಪುತ್ರರೇ, ಪ್ರಿಯ ಪುತ್ರರೇ, ನಿಧಿಯನ್ನು ಬೇಡ್ವೆ ಪ್ರಿಯ ಪುತ್ರರೇ. ಹಿರಿಯರಾದ ನಮ್ಮ ಮತ ಮರೆಯಬೇಡಿ, ಹಿರಿಯರಾದ ನಮ್ಮ ಮತ ಮರೆಯಬೇಡಿ. ನದಿ ಕುವರರನ್ನು ಪ್ರೀತಿಯಿಂದ ಸಲಹೆ ಪ್ರಿಯ ಪುತ್ರರೇ, ನಿಧಿಯನ್ನು ಬೇಡ್ವೆ ಪ್ರಿಯ ಪುತ್ರರೇ. ಗುರುವಿನಂತೆ ಬೇಡ ಕೃಷ್ಣನ ಮಾತನ್ನು, ಗುರುವಿನಂತೆ ಬೇಡ ಕೃಷ್ಣನ ಮಾತನ್ನು ಸಡಗರದಿ ಬೇಡಿ ದೊರೆಯಿರಯ್ಯ ಪುತ್ರರೇ. ನಿಧಿಯನ್ನು ಬೇಡ್ವೆ ಪ್ರಿಯ ಪುತ್ರರೇ, ಪ್ರಿಯ ಪುತ್ರರೇ, ಪ್ರಿಯ ಪುತ್ರರೇ. ಪ್ರಿಯ ಪುತ್ರರೇ, ಸಭಾಸದರೇ, ಶ್ರೀಕೃಷ್ಣ ಪರಮಾತ್ಮನು ಹೇಳಿದಂತೆ ನೀವೆಲ್ಲರೂ ನಡೆಯುವರೆಂದು ನಾನು ನಂಬಿದ್ದೇನೆ. ವಸ್ತ ದುರ್ಯೋಧನ, ನೀವು ಪಾಂಡವರು ಸಹೋದರಲ್ಲವೇ? ನಿಮ್ಮಲ್ಲಿ ವೈರತ್ವವನ್ನು ಬಿಟ್ಟು ಅನ್ಯೋನ್ಯ ಮೈತ್ರಿ ಭಾವದಿಂದ ಮಾಡುವುದೇ ಮೇಲು. ಇದೇ ನನ್ನ ಅಭಿಮತ. ಪಿತಾಮಹ, ಈ ವಿಚಾರ ನಿಮಗೆ ತಿಳಿಯೋದು? ದುರ್ಯೋಧನ, ಗುರುದೇವ, ಕೇಡನ್ನು ಬಯಸುವೆಯ, ಕೇಡನ್ನು ಬಯಸುವೆಯ, ತೆಳೆನ್ನ ನುಡಿಯ ಕೇಡನ್ನು ಬಯಸುವೆಯ. ಮಂದಮತಿಗಳ ಮಾತನು ಮಾಡಿ
ಬಂಧು ವರ್ಗದಿ ದೇಶವ ಬೆಳೆಸಿ ಬಂಧು ವರ್ಗದಿ ದೇಶವ ಬೆಳೆಸಿ ಸಾಧಿಸಲಾರೆ ಕೀರ್ತಿಯ ನೀನು ಸಾಧಿಸಲಾರೆ ಕೀರ್ತಿಯ ನೀನು ಕೇಳನು ಬಯಸುವೆಯ ಕೇಳನ ನುಡಿಯ ಕೇಳನು ಬಯಸುವೆಯ ಬಯಸುವೆಯ ಬಯಸುವೆಯ. ದುರ್ಯೋಧನ, ಶ್ರೀಕೃಷ್ಣನ ಸಂದೇಶವು ಪಿತಾಮಹರ ಉದ್ದೇಶವು ನನ್ನ ಆದೇಶವು ಎಲ್ಲವೂ ಒಂದೇ ಆಗಿದೆ. ಆದ್ದರಿಂದ ಪಾಂಡವರು ನಿನ್ನ ಸಹೋದರರಲ್ಲವೇ? ಅವರಲ್ಲಿ ಕಲಹವೇಕೆ? ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರದಿಂದ ಸುಖವಾಗಿ ಬಾಳು, ಇದೇ ನನ್ನ ಅಭಿಮತ. ಗುರುದೇವ. ದುರ್ಯೋಧನ ಯಾರು? ಓಹ್, ಚಿಕ್ಕಪ್ಪ, ವಿದುರ ಮಹಾಶಯರು. ನನಗೇ ಉಪದೇಶ ಮಾಡುವರಲ್ಲಿ ನೀವು ಒಬ್ಬರೇ. ನಡೆಯಲೇ ನಿಮ್ಮ ಅರಣ್ಯ ರೋದನ. ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ ಸರಿ. ಏನು ಮಾಡುವುದು? ದೊಡ್ಡವರು ಹೇಳಿದ್ದಾರೆ ನಿನ್ನಂಥವರಿಗೆ ಬುದ್ಧಿಯನ್ನು ಹೇಳಬಾರದೆಂದು. ಆದರೇನು ಮಾಡಲಿ? ಕೆಡುವವರನ್ನು ಕಂಡಾಗ ಬುದ್ಧಿ ಮಾತನ್ನು ಹೇಳುವುದು ನಮ್ಮಂಥವರ ದೊಡ್ಡವರ ಕರ್ತವ್ಯ. ಇಡೀ ರಾಜ್ಯವನ್ನೆಲ್ಲ ನೀನೇ ಅನುಭವಿಸು. ಪಾಂಡವರಿಗೆ ನಿನ್ನ ಇಚ್ಛೆ ಇದ್ದಷ್ಟಾದರೂ ಭೂಮಿಯನ್ನು ಕೊಡು, ಇದೇ ನನ್ನ ಅಭಿಮತ. ವಿದುರ, ಈ ನೀತಿ ಪಾಠವನ್ನು ಆ ಪಾಂಡವರಿಗೆ ಹೇಳಲಲ್ಲಿ ಏಕೆ? ನಿಮಗಾಗಲಿ, ಕೃಷ್ಣನಿಗಾಗಲಿ, ಪೂಜ್ಯರಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷ ಕಂಡು ಬರುವವೇ? ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ನಿಮ್ಮ ಸ್ವಭಾವಕ್ಕೆ ಸರಿಯಾದುದನ್ನೇ ಹೇಳಿದಿರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿ ಮುಗಿಸಿದೆ. ಆದರೆ ಈ ನಿನ್ನ ಮರಳು ಮಾತಿಗೆ ಒಡಂಬುಡ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯ ರಕ್ತವೇ ವಿನ ಸ್ವಾಭಿಮಾನ ಶೂನ್ಯತೆ ಕೊಳಕು ನೀರಲ್ಲ. ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುರಾಶಯದ, ದುಸ್ಸಾವಾಸದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಸಾಕು ನಿನ್ನ ವಾಕುಟತ್ವ. ಏನಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ? ಆಗಲ್ಲ ಕೃಷ್ಣ, ನಾನೊಮ್ಮೆ ಹೇಳುವೆನು ಕೇಳು. ಈ ಕೆಚ್ಚದೆಯ ಕೌರವನನ್ನು ಕೊಚ್ಚಬೇಕನ್ನಲ್ಲ ಆ ನಿನ್ನ ತುಚ್ಛ ಭೀಮ, ಅದು ಅದು ದುರಾಗ್ರಹ. ಲೋಕೈಕ ವೀರನಾದ ಎನ್ನ ಮಿತ್ರ ಕರ್ಣನನ್ನು ವಧಿಸಬೇಕಂದನಲ್ಲವೇ ಆ ನಿನ್ನ ಮಿತ್ರ ಪಾರ್ಥ, ಅದು ಅದು ದುರಹಂಕಾರ. ದಿಕ್ಕೆಟ್ಟು ದಿಕ್ಕಾಪಾರಾಗಿ ನಿನ್ನಂತ ಕಪಟೆ ಸ್ನೇಹ ಬೆಳೆದಿದ್ದಲ್ಲವೇ ಆ ಹೇಡಿಗಳಾದ ಪಾಂಡವರು, ಅದು ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸರನ್ನು ಪುಡಿಗೈದು ಇಡೀ ಭರತಖಂಡದಲ್ಲೇ ತಮ್ಮ ಧ್ವಜ ಪತಾಕೆಯನ್ನು ಆರಿಸಬೇಕೆಂದು ಯೋಜನೆ ಇಟ್ಟಿರುವಲ್ಲವೇ ಅದು ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರೆಂಬುದಾಗಿ ಜಮ್ಮ ಕೊಚ್ಚಿಕೊಳ್ತಿರಲ್ಲವೇ ಆ ನಿನ್ನ ಹೇಡಿ ಪಾಂಡವರು, ಅದು ಅದು ದುರಹಂಕಾರ. ಹೆಚ್ಚೇನು ಕೃಷ್ಣ, ನೀವಾರು ಏನೇ ಹೇಳಿದರು ಈ ದುರ್ಯೋಧನ ಸಾರ್ವಭೌಮ ನಿರ್ಧಾರವು ಚಲಿಸದು, ಚಲಿಸಲಾರದು, ಚಲಿಸುವುದಿಲ್ಲ. ನಮ್ಮ ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನಿ ಜ್ವಾಲೆಯು ಈ ಯುದ್ಧ ಉಗ್ರಗಳ ಮಾತುಗಳಿಂದ ಪ್ರಯೋಜನವಾಗುವುದರ ಕೃಷ್ಣ ಪ್ರಯೋಜನವಾಗುವುದಿಲ್ಲ. ಭಲೇ ಸಹೋದರ. ಏರಿ ಪಾಡುವರ ಕೂಡಿ ಬಾಳುವುದು ಬೇಡ ಬೇಡ ಬೇಡರವು ಕೃಷ್ಣ. ಏರಿ ಪಾಡುವರ ಕೂಡಿ ಬಾಳುವುದು ಬೇಡ ಬೇಡ ಬೇಡರು ಬೇಡ ಬೇಡ ಬಲು ಬೇಡರು ಬೇಡ ಬೇಡ ಬಲು ಬೇಡರು. ಕಾಡು ದೊರೆತು ಕಾಡಿಗೋಗಲೇ, ಕಾಡು ದೊರೆತು ಕಾಡಿಗೋಗಲೇ. ಬೇರಲಾಗದು ರಾಜಗಳು, ಬೇರಲಾಗದು ರಾಜಗಳು. ಕಷ್ಟ ಪಾಂಡವರ ಮುಷ್ಟಿಯಿಂದಲೇ, ಕಷ್ಟ ಪಾಂಡವರ ಮುಷ್ಟಿಯಿಂದಲೇ ಬೆಟ್ಟಿ ಬೇರೆ
ಮಾಡಬಲ್ಲೆ, ಎದುರು ಬಿದ್ದ ಎದುರಾಳಿಗಳ ತಕ್ಕ ನಡೆಸಬಲ್ಲೆ. ಆದರೆ ಈ ಯುದ್ಧ ಉಗ್ರಗಳ ಮಾತುಗಳಿಂದ ಪ್ರಯೋಜನವಾಗುವುದಿಲ್ಲ ಕೃಷ್ಣ, ಆಗುದಿಲ್ಲ. ಆ ನಿನ್ನ ದಿಕ್ಕೆಟ್ಟು ದಿಕ್ಕ ಪಾಲಾಗಿರುವ ಪಾಂಡವರ ಸೇನಾ ಸಮೂಹ ಕೆಳಗೆ ಬಿಡಬಲ್ಲೆ. ಆ ನಿನ್ನ ಬಂಡ ಭೀಮನ ರುಂಡವನ್ನು ಚೆಂಡಾಡಿ ಮಿತ್ರರಕ್ತವು ಈರಲು ಸದಾ ಸಿದ್ಧಿರುತ್ತೇವೆ. ಹೋಗು, ಸಮರವೇ ಸಿದ್ಧ. ಭಲೇ ಭಲೇ ಸಹೋದರ. ಕೃಷ್ಣ, ಬಲ ಅವರನ್ನು ಬಲಿ ಕೊಡದೆ ಬಿಡ ಬಲತ್ಕರಿಸಿದ ರಂಗಕ್ಕೆ. ಬಲ ಅವರನ್ನು ಬಲಿ ಕೊಡದೆ ಬಿಡ ಬಲತ್ಕರಿಸಿದ ರಂಗಕ್ಕೆ. ಕುಲ ಅಧಮರ ರಗಡಲು ಜಯಿಸಿ, ಕುಲ ಅಧಮರ ರಗಡಲು ಜಯಿಸಿ ಕಲಂ ಬಿಡದನ ಸಾಧಿಸಿ ಗೆಲುವೆ. ಕೃಷ್ಣ, ಚಲಂ ಬಿಡದನ್ನ ಸಾಧಿಸಿ ಗೆಲುವೆ. ಬೀಳಿಸಿಗಲ್ಲರ ತಲೆ ಚೆಂಡಾಡಿ, ಬೀಳಿಸಿಗಲ್ಲರ ತಲೆ ಚೆಂಡಾಡಿ ಬಂಡರ ಗುಂಡಿಗೆ ಸೀಳಿದ ಮೆರವೆ, ಬಂಡರ ಗುಂಡಿಗೆ ಸೀಳಿದ ಮೆರವೆ. ಬಲ ಅವರನ್ನು ಬಲಿ ಕೊಡದೆ ಬಿಡ ಬಲತ್ಕರಿಸಿದ ರಂಗಕ್ಕೆ. ಬಲ ಅವರನ್ನು ಬಲಿ ಕೊಡದೆ ಬಿಡ ಬಲತ್ಕರಿಸಿದ ರಂಗಕ್ಕೆ. ಬಲತ್ಕರಿಸಿದ ರಂಗಕ್ಕೆ, ಬಲತ್ಕರಿಸಿದ ರಂಗಕ್ಕೆ. ಕೃಷ್ಣ, ಕುಲಚಲವೆಂಬ ಗದೆ ಹಿಡಿದ ಪಂಥ ಆ ಬಂಡ ಭೀಮನ ಬಿಸಿ ರಕ್ತ ಪಾನ ಮಾಡದೆ ಕೊನೆಗೊಳ್ಳದು. ಈ ತ್ರಿಭುವನವೇ ಅಲ್ಲೋಲ ಕಲ್ಲೋಲವಾದರೂ ಸರಿ, ಆ ನನ್ನ ಎದುರಿಗೆ ಬಂದ ಭರತ ಪಾಂಡವರ ಶಿರವನ್ನು ಕಡಿಯದಿದ್ದರೆ ನಾನು ಸಿಂಧು ರಾಜನೇ ಅಲ್ಲ. ಹೋಗು ಕೃಷ್ಣ, ಹೋಗು, ಸಮರವೇ ಸಿದ್ಧ. ಭಲೇ ಸಿಂಧುರಾಜ. ದುರ್ಯೋಧನನ ಶಾಸನದ ಅಭಿಮತವೇ ನನ್ನ ಅಭಿಮತ. ಅರ್ಜುನನ ಮೇಲಿನ ಅಗತೀರದ ಹೊರತು ಈ ರಾಧೆಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ರಾಜೇಂದ್ರ, ಸತ್ಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದ್ದು, ನಮ್ಮಂಥ ವೀರರಿಗಲ್ಲ. ಕರ್ಣ, ನೀನು ಸಹ ಇವರಂತೆಯೇ ಮಾತನಾಡುತ್ತಿರುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕೆ ಇಡೀ ಕುರುಕುಲವನ್ನೇ ನಾಶ ಮಾಡಲು ಯತ್ನಿಸುತ್ತಿರುವೆಯಾ? ಇದೆಂತಹ ಸ್ವಾರ್ಥಾಭಿಮಾನ ಕರ್ಣ. ಕೃಷ್ಣ, ನನ್ನದು ಸ್ವಾರ್ಥಾಭಿಮಾನವೇ. ಸ್ವಾರ್ಥ ಸಾಧನೆಗಾಗಿ ಹದ್ದ ರಾಜ್ಯದ ನೆಪವೇ. ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಹದ್ದ ರಾಜ್ಯದ ನೆಪವೇ. ನೂತನಾಗಲು ದಾತನ್ಯಾರೋ ಹಿತವಾ ನುಡಿದೊಡೆ ಫಲಿಸುವುದೇ. ಕೃಷ್ಣ, ಹಿತವಾ ನುಡಿದೊಡೆ ಫಲಿಸುವುದೇ. ಮುನ್ನ ಬರುವುದೋ ವೀರ ಸಮರ. ಪಾಂಡು ತನಯರ ರಣದಳು ಚಣಕದೆ, ಪಾಂಡು ತನಯರ ರಣದಳು ಚಣಕದೆ. ಸಂಧಿಯ ನಾಟಕ ಆಡಲು ಕಳಿಸಿದರೆ, ಸಂಧಿಯ ನಾಟಕ ಆಡಲು ಕಳಿಸಿದರೆ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ. ಸಲ್ಲದು ನಿನಗೆ ವಲ್ಲಭನೇ ಮಾಮ ವಲ್ಲಭನೇ. ಹಠವಂತರು ನಾವು ಕವಿದು ತಿಳಿದಿ. ಕೃಷ್ಣ, ಹಠವಂತರು ನಾವು. ಕೃಷ್ಣ, ಕೃಷ್ಣ, ಹಠವಂತರು ನಾವು ಗಿಟವಿದು ತಿಳಿದಿ. ಹಠವಂತ
ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ ಮಾಮ ವಲ್ಲಭನೇ. ಕೃಷ್ಣ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದಿರುವೆಯಿಲ್ಲ. ನಿನ್ನ ಸ್ವಾರ್ಥಕ್ಕಿಂತಲೂ ಈ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನ ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕುಟುಂಬ ಸಂಧಾನವು ಯಾರಿಗೂ ಒಪ್ಪಲಾರದು, ಒಪ್ಪಕೂಡದು. ಸಮರವೇ ಸಿದ್ಧ. ಬಲೇ ಬಲೇ ಅಂಗಾಧಿಪ, ಯಾದವ ಗ್ರಹಣೆಯ ಗಂಟಲು ಬಿಗಿದಂತಾಯಿತು ಈ ನಿನ್ನ ದರ್ಪದ ನುಡಿಗಳಿಂದ. ಓಹೋ, ಮೇರೆ ಮೀರಿತು. ಮಧೋನ್ಮಥರಾದ ಇವರೊಡನೆ ಮಾತನಾಡುವುದೇ ಅನುಚಿತ. ದುರ್ಯೋಧನ, ಆದರೂ ಒಂದು ಮಾತನ್ನು ಹೇಳುವೆನು ಕೇಳು. ಏನದು? ಭಾರತ ಭೂಮಿ ಜಯಿಸಿ ದುರಾಶಾ, ಭಾರತ ಭೂಮಿ ಜಯಿಸಿ ದುರಾಶಾ, ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರರ ನಿರಾಕರಿಸದಿರೈ, ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿ ದುರಾಶಾ, ಕರೆಸಿಗ ನಿನ್ನನು ಜಾತರ, ಕರೆಸಿಗ ನಿನ್ನನು ಜಾತರ. ಧರೆಯ ನಿತ್ತು ಖ್ಯಾತಿ ಪಡೆ, ಧರೆಯ ನಿತ್ತು ಖ್ಯಾತಿ ಪಡೆ. ಸುಖಿಯಾಗು ವೀರ ವೈರವನು ನೀಗಿ ಸೈರಣೆಯ ತಾಳೈ, ವೈರವನು ನೀಗಿ ಸೈರಣೆಯ ತಾಳೈ. ಬಾಳೈ ಬಲು ಧರ್ಮ ನಿಂದ ಸುಗುಣ ಚರಿತ ಕರುಣ ಭರಿತ ವರಗುಣ ನಿಲ್ಲಿಸಿ, ಬಾಳೈ ಬಲು ಧರ್ಮ ನಿಂದ ಸುಗುಣ ಚರಿತ ಕರುಣ ಭರಿತ ವರಗುಣ ನಿಲ್ಲಿಸಿ. ಪೊರೆಯೈ ಧರೆಯ ಭಾರತ ಭೂಮಿ ಜಯಿಸಿ ದುರಾಶಾ, ಜಯಿಸಿ ದುರಾಶಾ. ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರರ ನಿರಾಕರಿಸದಿರೈ, ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿ ದುರಾಶಾ, ಜಯಿಸಿ ದುರಾಶಾ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು, ಬಂಧುಗಳನ್ನು, ಸಹೋದರರನ್ನೊಂದು ಸಾರಿ ದೃಷ್ಟಿಸಿ ನೋಡು. ಕೇವಲ ನಿನ್ನೊಬ್ಬನ ಸಲುವಾಗಿ ಕುರುಕುಲವನ್ನೇ ನಾಶ ಮಾಡುವೆ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನೀನು ಪಾಂಡವರಿಗೆ ಅರ್ಧ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೂ ಹೋಗಲಿ, ಅವರಿಗೆ 5 ಗ್ರಾಮಗಳನ್ನಾದರೂ ಕೊಡು. ಈ ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿಯೋ? ನಿಮ್ಮಗಳ ಸಲುವಾಗಿ. ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಪ್ರಜಾಕೋಟಿಯನ್ನು ರಕ್ಷಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ತಪ್ಪೇನಿದೆ ಯದುರಾಜ? ಮಾವ, ಪಾಂಡವರು ಜೂಜನ್ನಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ ಅಲ್ಲವೇ ಅಲ್ಲ. ಸತ್ಯವಾಕ್ಯ ಪರಿಪಾಲನೆಗಾಗಿ ಅಜ್ಞಾತವಾಸ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ ಅಲ್ಲವೇ ಅಲ್ಲ. ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಕೇವಲ ಈ ದುರ್ಯೋಧನ ಹೊರತು ಮತ್ತಾರಿಂದಲೂ ಸಾಧ್ಯವಿಲ್ಲ. ಏಕೆ? ಪರಾಕ್ರಮಿಗಳಾದ ಪಾಂಡವರಿಲ್ಲವೇ? ಏನು ಪಾಂಡವರು ಪರಾಕ್ರಮಿಗಳೇ? ಕೇಳಿದಿರಾ ಕೇಳಿದಿರಾ? ಆ ಪಾಂಡವರು ಪರಾಕ್ರಮಿಗಳೇ. ಕೃಷ್ಣ, ಪುರುಷ ಪ್ರಧಾನರೆಂದರುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೀ. ಕೃಷ್ಣ, ಪುರುಷ ಪ್ರಧಾನರೆಂದರುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೀ. ಭರತ ಖಂಡವನಾಳ್ವ ಗಂಡು ಗಲಿಗಳವರಾಗಿದ್ದೊಡೆ, ಆ ಗಂಡದೆಯ ಗುಂಡಿಗೆಯ ಬುಳ್ಳವರೇ ಆಗಿದ್ದೊಡೆ. ಕೃಷ್ಣ, ಭರತ ಖಂಡವನಾಳ್ವ ಗಂಡು ಗಲಿಗಳವರಾಗಿದ್ದೊಡೆ, ಆ ಗಂಡದೆಯ ಬಂಡೆಯ ಗಂಡು ಆಗಿದ್ದೊಡೆ. ಹೆಂಡತಿಯ ವಸ್ತ್ರಾಭರಣವ ಖಂಡಿಸಿ, ಹೆಂಡತಿಯ ವಸ್ತ್ರಾಭರಣವ ಖಂಡಿಸಿ ಚಂಡಮಂಡಲವತಾರಿ ಪ್ರಚಂಡ ಸೋದರಿಯದೆ. ಕೃಷ್ಣ,
ಕೆಂಡಮಂಡಲವಕಾರಿ ಪ್ರಚಂಡತ್ವ ಮೆರೆಯದೆ ಷಂಡರನ್ಮಯ ಸಮಯ ತಲೆ ತಗ್ಗಿಸಿ ಕುಳಿತ ಲಜ್ಜಹೀನರೊಡನೆ ದೋರ್ದಂಡರಪ್ಪೆ ಮಾಧವ ಮಾಧವ ಕೇಶವ. ಕೃಷ್ಣ, ಆ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ವಿರುದ್ಧಗಳಾದ ಅವರ ಕೈಯಲ್ಲಿ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು ಕೃಷ್ಣ, ನನ್ನಿಂದಾಗದು. ಯುದ್ಧದ ಭಯವನ್ನು ತೋರುವೆ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ. ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಹೊರತಾಗಿ ಈ ಕ್ಷತ್ರಿಯನು ಭಯಪಡನು, ಭಯಪಡಲಾರ, ಭಯಪಡುವುದಿಲ್ಲ. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭೀಷ್ಟವು ಯುದ್ಧವೇ ಆದರೆ ನೀನು ಅಗತ್ಯವಾಗಿ ಅದನ್ನೇ ಹೊಂದುವೆಯಂತೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ. ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳನ್ನೇನೆಂದು ಬಲ್ಲೆಯ? ಏನೆಂದು? ನಿನ್ನ ಅಪರಾಧಗಳು ಅಗಣ್ಯ. ರಾಜಸುಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ನಿನ್ನ ನೀಚ ಶಕುನಿ ಮಾವನ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟ ದ್ಯೂತ ಕೆಳೆದದ್ದನ್ನು ಮರೆತೆಯಾ? ಅದೂ ಅಲ್ಲದೆ ಸಹೋದರ ಪತ್ನಿಯಾದ ದ್ರೌಪದಿಯನ್ನು ನೀನು ರಾಜಸಭೆಗಳಿಗೆ ತರಿಸಿ ನೀನು ಮಾಡಿದ ಅವಾಚ್ಯ ಅಪರಾಧವು ಅನಂತ ಕಾಲದ ಪ್ರಳಯದ ಧೂಮಕೇತುವಿನಂತೆ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ಮರೆಯಬೇಡ. ಸ್ನೇಹಶೀಲರು ಧರ್ಮನಿಷ್ಠರೂ ಆದ ಪಾಂಡವರಲ್ಲಿ ನೀನು ಜಗನ್ಯವಾದ ರಾಕ್ಷಸಿ ವೃತ್ತಿಯನ್ನು ತೋರಿಸಿರುವೆ. ವಾರಣಾವರ್ತದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ ದ್ರೋಣಾದಿ ಗುರು ಹಿರಿಯರ ಮಾತನ್ನು ನಿರಾಕರಿಸಿ ಸದಾ ಕಾಲ ಅನ್ಯಾಚರಣೆಯಲ್ಲಿ ಪ್ರಮರ್ತನಾದ ನಿನಗೆ ಕೀರ್ತಿ, ಶ್ರೇಯಸ್ಸು ಎಂದಿಗೂ ಲಭಿಸದು, ಲಭಿಸಲಾಗದು, ಲಭಿಸುವುದಿಲ್ಲ. ಅದು ನಿನ್ನ ಭ್ರಮೆ, ಅದು ನಿನ್ನ ಭ್ರಮೆ ಕೃಷ್ಣ. ಕೆಟ್ಟರೂ ಸರಿಯ ಕಟ್ಟ ಕಡೆದಾಗಿ ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ಈ ಕೆಚ್ಚದೆ ಕೌರವನನ್ನು ಅಂದು ಆ ಮಯಸಭೆಯಲ್ಲಿ ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ನಿನ್ನ ಪಾಂಡವರ ಪಾಂಚಾಲಿ. ಅಂದೇ ತೊಟ್ಟನು ಕೃಷ್ಣ ಚಾಲವೆಂಬ ವಜ್ರಕವಚವನ್ನು ಭೂತ ಪ್ರೇತಗಳ ಒಡೆಯನಾದ ಭೂತನಾಥೇಶ್ವರನೇ ಕಾಲ್ ಕರೆದು ಕದರ್ ಕಲಿತರೂ ಸರಿಯೇ. ಅಷ್ಟ ಕಲಿಯಂಶ ನಿರ್ಮಿತವಾದ ಈ ಕುರುಕುಲ ಸಾಮ್ರಾಜ್ಯವು ರಕ್ತದ ಮಡಿವಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಅಷ್ಟೈವಸರ ಸಂಪನ್ನ ಅಭಿಮಾನದನೆಂಬ ನಾನು ಆ ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಚಾಲವನ್ನು ಬಿಡೆ, ನೆಲವನ್ನು ಕೊಡೆ, ಇದೇ ನನ್ನ ಕಡೆಯ ನಿರ್ಧಾರ ಕೃಷ್ಣ. ಕೆಟ್ಟರೂ ಸರಿಯೇ ಎದಗಡದೆ ಬಿಟ್ಟುಕೊಳ್ಳಲು ಕುರು ಭೂಮಿಯನ್ನ ಕೃಷ್ಣ. ಕೆಟ್ಟರೂ ಸರಿ ಎದಗಡದೆ ಬಿಟ್ಟುಕೊಳ್ಳಲು ಕುರು ಭೂಮಿಯನ ಅಟ್ಟಹಾಸದಿಂದ ಭುಜವ ತಟ್ಟಿ ತಟ್ಟಿ ಮೆರುವೆ ಕುಲವ. ಅಟ್ಟಹಾಸದಿಂದ ಮೆಟ್ಟಿ ಮೆಟ್ಟಿ ಮೆರುವೆಯನ್ ವೈರಿಕುಲವ. ಕಡ್ಡಯ್ಯ ನಿರ್ಧಾರ ಬೇಡ್ವೆ ಜಡಮತಿ ಪಾಂಡವರೊಡನೆ ಕಡ್ಡಯ್ಯ ನಿರ್ಧಾರ ಬೇಡ್ವೆ ಕೃಷ್ಣ. ಗುರು ಬಲರಾಮರ ಬೆಂಬಲವಿರು, ಛಲವನ್ನು ಬಿಡನು, ನೆಲವನ್ನು ಕೊಡೆನು. ಗುರು ಬಲರಾಮರ ಬೆಂಬಲವಿರಲು, ಛಲವನ್ನು ಬಿಡಲು, ನೆಲವನ್ನು ಕೊಡು. ಆಕಾಶ ಭೂಮಂಡಲವೇ ಬೋರ್ ಕರೆದು ಹಿರಿಯಲಿಂದು. ಆಕಾಶ ಭೂಮಂಡಲವೇ ಬೋರ್ ಕರೆದು ಬಾಯಿ. ರಾಜ್ಯವನ್ನು ಬಯಸುವವರು ಎಲ್ಲೆಡೆ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ ಕೃಷ್ಣ. ರಾಜ್ಯವನ್ನು ಬಯಸುವವರು ಎಲ್ಲರೂ ಯುದ್ಧವನ್ನು ಮಾಡಿ ಗೆದ್ದು ಕಡೆಯ ನಿರ್ಧಾರ ಬೇರೆ ಜಡಮತಿ ಪಾಂಡವರೊಡನೆ ಕಡೆಯ ನಿರ್ಧಾರ ಬೇರೆ ಕೃಷ್ಣ. ಪಾಂಡವರಿಗೆ ಸಮಭಾಗವು ಕೊಡಿಸಲು ನೀ ಪಟ್ಟ ಸಮಸಾಧಕವಾಗದೆ ಪಾಂಡವರಿಗೆ ಸಮಭಾಗವು ಕೊಡಿಸಲು ನೀ ಪಟ್ಟ ಸಮಸಾಧಕವಾಗ ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಹೌದಲ್ಲವೇ? ಹಾಗಿದ್ದಲ್ಲಿ ಸಂಧಾನಕ್ಕೆಂದು ಬಂದ ಅತಿಥಿಯ ಸಭೆಯಲ್ಲಿಂದು ಸತ್ಕರಿಸಲಿರುವೆವು. ಸಂಧಾನಕ್ಕೆಂದು ಬಂದ ಅತಿಥಿಯ ಸಭೆಯಲ್ಲಿಂದು ಸತ್ಕರಿಸಲಿರುವೆವು. ಕಡೆಯ ನಿರ್ಧಾರ ಬೇಡ ಜಡಮತಿ
ಕೃಷ್ಣ, ಆ ಪಾಂಡವರು ರಾಜ್ಯವನ್ನು ಬಯಸಿದ್ದೇ ಆದರೆ ಅದು ದೊರಕುವುದು ರಣರಂಗದಲ್ಲಿ, ಶಸ್ತ್ರಾಸ್ತ್ರಗಳ ಸ್ಪಷ್ಟ ಸಂಧಾನದಲ್ಲಿ, ವೀರ ಘೋಷದಲ್ಲಿ. ಹೋಗು ಕೃಷ್ಣ, ಹೋಗು. ನಿನ್ನ ಪಾಂಡವರಿಗೆ ಯುದ್ಧಕ್ಕೆ ಬೇಕಾದ ಸಲಕರಣೆಯನ್ನು ಅಣಿಸು ಪಡಿಕೊಂಡು ಹೇಳಿಬಿಡು. ದುರ್ಯೋಧನ, ಈ ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಧರಿಸಬೇಕು. ಯಾರೂ ನಿರ್ಣಯಿಸಬೇಕಾಗಿಲ್ಲ, ನಾನಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆನ್ನೆತ್ತಿದ್ದೇನೆ. ಯಾರಿಗೋ? ಮತ್ಯಾರಿಗೆ? ಸಾರ್ವಭೌಮನಿಗೆ. ಏನೆಂದು? ಅದನ್ನು ನನ್ನ ಬಾಯಿಂದ ಕೇಳುವ ಬದಲು ಸಾರ್ವಭೌಮ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಮಾವನಾದ ಶಕುನಿಯವರು ನನಗಾಗಲೇ ಮುಖ್ಯ ಸಲಹೆನ್ನಿಟ್ಟಿದ್ದಾರೆ. ನಿಮ್ಮ ಶಕುನಿ ಮಾವನವರ ಸಲಹೆಯಿಂದ ಮೇಲೆ ಅದು ಬಹಳ ಅದ್ಭುತವಾಗಿಯೇ ಇರಬೇಕು. ಹೌದೌದು ಕೃಷ್ಣ, ನಿನ್ನ ಅದ್ಭುತವಾದ ರಾಯಭಾರಕ್ಕೆ ನಮ್ಮ ಅದ್ಭುತವಾದ ಸತ್ಕಾರವಿದು. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಬಹಳ ಅದ್ಭುತವಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸು, ಚೆನ್ನಾಗಿ ಸ್ವೀಕರಿಸು. ದುರ್ಯೋಧನ, ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ, ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಅಂಧನಾಗದೆ ಮುಂದಾಲೋಚಿಪುದುಚಿತ, ಅಂಧನಾಗದೆ ಮುಂದಾಲೋಚಿಪುದುಚಿತ, ಸಂಧಿಗಾಗಿ ಬಂದವರನ್ನು ನಿಂದಿಪುದನುಚಿತ, ಸಂಧಿಗಾಗಿ ಬಂದವರನ್ನು ನಿಂದಿಪುದನುಚಿತ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಪದೇ ಪದೇ ಅದೇ ವಿಷಯ ಮೊದಲದಿರಲು ಮಾಧವ, ಪದೇ ಪದೇ ಅದೇ ವಿಷಯ ಒದರದಿರುವ ಮಾಧವ. ಅಣಕು ನುಡಿಗಳಿ ರಕ್ತದ ಕಣಕಣವು ಕುದಿದು, ಅಣಕು ನುಡಿಗಳಿ ರಕ್ತದ ಕಣಕಣವು ರಣದೊಳವರನು ಒದಿಸಲು ಮನದೊಂದಿರುವ ಕೆರಳಿದ ಕೇಸರಿಯ ಕಣಿಕೆ. ಪದೇ ಪದೇ ಅದೇ ವಿಷಯ ಒದರದಿರುವ ಮಾಧವ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ರಣದೊಳು ನಿಮ್ಮ ಸೊಕ್ಕಡಗಿಸುವ ಮಹಾಬಲಾಢ್ಯರುಗಳಿಹರೈ. ರಣದೊಳು ನಿಮ್ಮ ಸೊಕ್ಕಡಗಿಸುವ ಮಹಾಬಲಾಢ್ಯರುಗಳಿಹರೈ. ಅವರ ಕ್ರೋಶಕ್ಕೆ ಶಮನಗೊಳಿಸಲ್ ನಿನಗೆ ನೀಡಿಯೇನೋ ಸಂಧಿಸು ಯೋಗವ, ನಿನಗೆ ನೀಡಿಯೇನೋ ಸಂಧಿಸು ಯೋಗವ. ಉಲ್ಲಾಸ ಪಡುನಿ ಎಲ್ಲಿಸೋ ಮುಕುಂದ ನಿನ್ನ ಅಣಕದ ನುಡಿಗಳ, ಎಲ್ಲಿಸೋ ಮುಕುಂದ ನಿನ್ನ ಅಣಕದ ನುಡಿಗಳ. ಬೆಳಕಿ ಈ ಗೌರವನ ಕ್ರೌದಾಕಿ, ಜನಕ್ಕೆ ಈ ಗೌರವನ ಕ್ರೌದಾಕಿ. ಸಲ್ಲದ ಮಾತುಗಳಾಡಿ ಸಲ್ಲಡಗಿಸಿಕೊಳ್ಳಬೇಡ, ಸಲ್ಲದ ಮಾತುಗಳಾಡಿ ಸಲ್ಲಡಗಿಸಿಕೊಳ್ಳಬೇಡ. ಯಾರಿಹರೋ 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 ಮಾಧವ, ಈ ಜಲದಂಕ ಮಲ್ಲನೊಡನೆ ಹೋರಾಡಿ ಗೆಲ್ವರು. ಪುರುಷೋತ್ತಮನೋಳ್ ದುರಹಂಕಾರವ ತೋರಿದೆಯಾದೊಡೆ ನೀ, ಪುರುಷೋತ್ತಮನೋಳ್ ದುರಹಂಕಾರವ ತೋರಿದೆಯಾದೊಡೆ ನೀ. ಹರುಷದಿಂದೊಳೆವ ಗುರು ಸಿಂಹಾಸನ, ಹರುಷದಿಂದೊಳೆವ ಗುರು ಸಿಂಹಾಸನ. ಕ್ಷಣದೊಳ್ ಹತಪಥನ, ಇನ್ನಿವಲನ್ನು ಈ ಸಭೆಯಲ್ಲಿ ಮನ್ನಿಪುದು ಅನುಚಿತ, ಇನ್ನಿವಲನ್ನು ಈ ಸಭೆಯಲ್ಲಿ ಮನ್ನಿಪುದು ಅನುಚಿತ. ಸಮಯ ವ್ಯರ್ಥಗೊಳಿಸದೆ ಆವರಿಸಿ ದೂತನಂ, ಸಮಯ ವ್ಯರ್ಥಗೊಳಿಸದೆ ಆವರಿಸಿ ದೂತನಂ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ, ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಸಹೋದರ ದುಶ್ಯಾಸನ, ಸಿಂಧೂ ರಾಜ, ಕರ್ಣ, ಮಾವ, ಬಂಧಿಸಿರಿ ಈ ಕೃಷ್ಣನನ್ನು. ಯಾರನ್ನು ಬಂಧಿಸುವಿರೋ ಮಂದಮತಿಗಳ? ನಿನ್ನನ್ನು, ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ತಕ್ಕ ಬುದ್ಧಿಯನ್ನು ಕಲಿಸ್ತೇವೆ. ಮರಳಿನಿಂದ ಸಾಗರವನ್ನು
ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು ಪ್ರತಿಬಂಧಿಸಲಿತ್ನಿಸಿದಂತೆ ನನ್ನನ್ನು ಪ್ರತಿಬಂಧಿಸಲಿತ್ನಿಸುವಿರಾ? ಈಗ ಬಂಧಿಸಿರಿ ನನ್ನನ್ನು. ಯೋಗಮಾಯೆ, ಜಾಗರೂಕಳಾಗು. ಕರ್ಣ, ನಿನ್ನೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಬೇಕಾಗಿದೆ. ನನ್ನೊಡನೆ ಬಾ ಕರ್ಣ. ಆಗಲಿ ಪರಮಾತ್ಮ. ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ವೆ ಸ್ವಾಮಿ ಪರಮಾತ್ಮ. ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ವೆ ಸ್ವಾಮಿ. ಮಾಧವ ನೀನು ಮಾನವ ನಾನು ಪರಮಾತ್ಮ. ಮಾಧವ ನೀನು ಮಾನವ ನಾನು, ಏತರ ಸಂಬಂಧ ನನಗೂ ನಿನಗೂ ಕೃಷ್ಣ. ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ವೆ ಸ್ವಾಮಿ. ಕುಲಹೀನ ಪರಮಾತ್ಮ, ಕುಲಹೀನೆನ್ನುತ್ತ ಜರಿವರು ಜನರೆಲ್ಲ ಸಹಿಸನು ದೇವ ಕುಲದ ಪಮಾನವ ಪರಮಾತ್ಮ. ಕುಲಹೀನೆನ್ನುತ್ತ ಜರಿವರು ಜನರೆಲ್ಲ ಸಹಿಸನು ದೇವ ಕುಲದ ಪಮಾನವ. ಬಾಯೆಂದು ಎಲ್ಲ ಕರೆದೆಯ ಸ್ವಾಮಿ. ಬಾಯೆಂದು ಎನ್ನ ಕರೆದೆಯ ಸ್ವಾಮಿ. ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ವೆ ಸ್ವಾಮಿ ಪರಮಾತ್ಮ. ಜನನಿಯು ಯಾರೋ ಜನಕನು ಯಾರೋ, ಬಂಧು ಯಾರೋ ಬಳಗವು ಯಾರೋ ಪರಮಾತ್ಮ. ಜನನಿಯು ಯಾರೋ ಜನಕನು ಯಾರೋ, ಬಂಧು ಯಾರೋ ಬಳಗವು ಯಾರೋ, ದಾರಿಯು ಕಾಣದೆ ಬಳಲಿದೆ ದೇವ. ದಾರಿಯೂ ಕಾಣದೆ ಬಳಲಿದೆ ದೇವ. ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ವೆ ಸ್ವಾಮಿ. ಕರೆದೊಯ್ವೆ ಸ್ವಾಮಿ. ಕರೆದೊಯ್ವೆ ಸ್ವಾಮಿ. ಎನ್ನ ಕರೆದೊಯ್ವೆ ಸ್ವಾಮಿ. ಪರಮಾತ್ಮ, ಕರ್ಣ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ? ಕರ್ಣ, ಪರಮಾತ್ಮ, ಕುಲಹೀನನಲ್ಲಿ ಕಂಡುಬರುವ ಗುಣತಿಶಯಗಳು ನಿನ್ನಲ್ಲಿರುವುವೆ. ನಿಧಾನವಾಗಿ ಯೋಚಿಸು. ಪರಮಾತ್ಮ, ಈ ಪ್ರಪಂಚವೆಲ್ಲವೂ ಸೂತ ಹೀನ ಕುಲದವನೆಂದು ಯಾರುತ್ತಿರುವರಲ್ಲ ದೇವ. ಕರ್ಣ, ಪರಮಾತ್ಮ, ನೀನು ಸೂತನಲ್ಲ. ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿ ದೇವಿಯು ನಿನ್ನ ತಾಯಿ. ಸೂರ್ಯದೇವನೇ ನಿನ್ನ ಪಿತಾಮಹನು. ಲೋಕೈಕ ವೀರರಾದ ಪಾಂಡವರೇ ನಿನ್ನ ಸಹೋದರರು. ಕರ್ಣ, ಪರಮಾತ್ಮನು ಹೇಳ್ತಿರುವ ಮಾತು ಸತ್ಯವೇ? ಅವರ ಆಶ್ಚರ್ಯವಾಗಿರುವುದಲ್ಲ. ಓಹೋ, ಇದು ಯುದ್ಧದ ಸಮಯ. ಪರಮಾತ್ಮನು ಅದರಲ್ಲಿಯೂ ಆ ಪಾಂಡವರ ಪಕ್ಷಪಾತಿ.
ಆ ಪಾಂಡವರ ತಲೆ ಕಾಯಲು ಈ ರೀತಿ ವಂಚಿಸಿರುವೆಯಾ ದೇವ? ಕರ್ಣ, ಪರಮಾತ್ಮ, ರಾಜಾದಿರಾಜನೆನಿಸಿ ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವುದನ್ನು ನೋಡುತ್ತಿದ್ದರೆ ಬಹಳ ವಿಪರ್ಯಾಸ ಕರ್ಣ. ಪರಮಾತ್ಮ, ಬಹುದಿನ ನೊಂದೆ ಬಂಧುಗಳ್ಯಾರೆಂದು. ಪರಮಾತ್ಮ, ಬಹುದಿನ ನೊಂದೆ ಬಂಧುಗಳ್ಯಾರೆಂದು ಇಂದು ವಾದಾನ ಹಾಪ ನಿಂದನೆಯಲ್ಲಿ ಬೆಂದೆ. ಪರಮಾತ್ಮ, ಎಂದು ವಾದಾನ ಹಾಪ ನಿಂದನೆಯಲ್ಲಿ ಬೆಂದೆ ಬಂದ ವಿಮೋಚನ ಮಾರ್ಗವನ್ನರಿಯಲು. ಪರಮಾತ್ಮ, ಬಂದ ವಿಮೋಚನ ಮಾರ್ಗವನ್ನರಿಯಲು ದೇವಾ ಶೋಧನೆಯೇ ಶಾಪ ಪಾಪಿತಾದೆ ಪರಿತಾಪತೀಡಾದೆ ದೇವಾ ಶೋಧನೆಯೇ ಶಾಪ. ಪರಮಾತ್ಮ, ಜನ್ಮ ರಹಸ್ಯದ ಆಂತರ್ಯವರಿಯ ಜನ್ಮದಾತೆಯ ಹೇ ದೈವ ಮರೆತು ಕೃಷ್ಣ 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 ಜನ್ಮ ರಹಸ್ಯದ ಆಂತರ್ಯವರಿಯ ಜನ್ಮದಾತೆಯ ಹೇ ದೈವ ಮರೆತು. ಪರಮಾತ್ಮ, ಜೀವಿಸಲೇ ಮರಿ ಸಹಜರ ಸಮಗೂಡಿ. ಪರಮಾತ್ಮ, ಜೀವಿಸಲೇ ಪರಿ ಸಹಜರ ಸಮಗೂಡಿ ಪಾತಕಿ ಜೀವನ ಸಂಕಟಕಾರ. ಪರಮಾತ್ಮ, ಪಾತಕಿ ಜೀವನ ಸಂಕಟಕಾರ ದೇವಾ ಶೋಧನೆಯೇ ಶಾಪ ಪಾಪಿನಾದೆ ಪರಿತಾಪತೀಡಾದೆ ದೇವಾ ಶೋಧನೆಯೇ ಶಾಪ ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ. ಪರಮಾತ್ಮ, ಪಾಂಡವರು ನನ್ನ ಸೋದರರಾದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದ ನರಕವು ಪ್ರಾಪ್ತವಾಗುವುದಿಲ್ಲವೇ ದೇವ? ಪರಮಾತ್ಮ, ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಸಮರಮೋತ್ಸವದಲ್ಲಿ ಉತ್ಸಾಹಭರಿತನಾದ ನನಗೆ ಎಂತ ಸಂಕಟವನ್ನು ತಂದೊಡ್ಡಿದೆ ದೇವಾ, ಎಂತ ಸಂಕಟವನ್ನು ತಂದೊಡ್ಡಿದೆ ಕರ್ಣ. ಪರಮಾತ್ಮ, ನನ್ನ ನುಡಿಯ ಸಂತೋಷದಿಯಾಲಿಸುವೀರ ಮಾತೆ ಕುಂತಿಯ ಕುವರ ಕುಂತಿ ಮಾತೆಯ ಕುವರ ನನ್ನ ನುಡಿಯ ಸಂತೋಷದಿಯಾಲಿಸುವೀರ ಮಾತೆ ಕುಂತಿಯ ಕುವರ ಕುಂತಿ ಮಾತೆಯ ಕುವರ ವೀರವರ ರವಿ ಕುವರ ವೀರವರ ರವಿ ಕುವರ. ಪರಮಾತ್ಮ,
ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸುವೆಯಾ ದೇವ? ತಿಳಿಸುವೆನು ಕರ್ಣ. ಆಗಲೇ ಪರಮಾತ್ಮ. ನಿನ್ನ ಜನನ ಕರ್ಣದ್ವಾರ ಬೆಳೆದೆ ಗಂಗಾ ನದಿಯ ತೀರ. ಪರಮಾತ್ಮ, ನಿನ್ನ ಜನನ ಕರ್ಣದ್ವಾರ ಬೆಳೆದೆ ಗಂಗಾ ನದಿಯ ತೀರ. ನಾಮಧೇಯದಿ ದಾನ ಶೂರ ಗಣ ಗಣ ನಾಮಧೇಯದಿ ದಾನ ಶೂರ. ನಿನ್ನ ಚರಿತ್ರೆಯು ಆಶ್ಚರ್ಯಕರ. ನಿನ್ನ ಚರಿತ್ರೆಯು ಆಶ್ಚರ್ಯಕರ. ನಿನ್ನ ಚರಿತ್ರೆಯು ಆಶ್ಚರ್ಯಕರ. ಪರಮಾತ್ಮ, ನನ್ನನ್ನು ನೋಡಿದಲೆಲ್ಲ ಸೂತ ನೀಚ ಹೀನ ಕುಲದವನೆಂದು ಹೀಯಾಳುತ್ತಿರುವರಲ್ಲ ದೇವ. ಕರ್ಣ, ಪರಮಾತ್ಮ, ಸೂತನು ಅನಾಥನಲ್ಲವೋ ಚಂದ್ರಕುಲಾಧೀಶನೀನು. ಪರಮಾತ್ಮ, ಸೂತನು ಅನಾಥನಲ್ಲವೋ ಚಂದ್ರಕುಲಾಧೀಶನೀನು. ಪಾಂಡವರೊಳು ಸೇರಿ ಸುಖದಿ. ಪರಮಾತ್ಮ, ಗಣ ಗಣ ಪಾಂಡವರೊಳು ಸೇರಿ ಸುಖದಿ ಬಾಳು ವಿಭಾರ ನೀನು ಕ್ಷೇಮದಿ. ಗಣ ಬಾಳು ವಿಭಾರ ನೀನು ಕ್ಷೇಮದಿ. ಬಾಳು ವಿಭಾರ ನೀನು ಪರಮಾತ್ಮ, ಪಾಂಡವರೊಡನೆ ಕೂಡಿ ಬಾಳುವುದು ಅದೆಂದಿಗೂ ಸಾಧ್ಯವಾಗಲಾರದು ದೇವ, ಸಾಧ್ಯವಾಗಲಾರದು. ಕರ್ಣ, ಪರಮಾತ್ಮ, ನನ್ನ ನುಡಿಯ ಸಂತೋಷದಿಯಾಯಿಸುವೀರ. ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ನನ್ನ ನುಡಿಯ ಸಂತೋಷದಿಯಾಯಿಸುವೀರ. ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ವೀರವರ ರವಿಕುವರ, ವೀರವರ ರವಿಕುವರ. ಕರ್ಣ, ಪರಮಾತ್ಮ, ಈಗಲೂ ನನ್ನ ಜೊತೆಯಲ್ಲಿ ಬಾ. ಆ ಪಾಂಡವರು ಹಾಗೂ ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯಾದ ಕುಂತಿದೇವಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳನ್ನು ಉಪದೇಶವನ್ನಾಗಿ ಪಡೆದಿದ್ದರು. ಆ ಮಂತ್ರಗಳು ಫಲಿಸುವೋ ಇಲ್ಲವೋ ಎಂದು ಮನದಲ್ಲಿ ಸಂಶಯಪಟ್ಟು ಮೊದಲನೆಯ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ. ಲೋಕಾಪವಾದಕ್ಕೆ ಹೆದರಿದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಆಗ ಸೂತರು ನಿನ್ನನ್ನು ಸಾಕಿ ಸಲುಹಿದರು ಕರ್ಣ. ಈಗಲೂ ನನ್ನ ಜೊತೆಯಲ್ಲಿ ಬಾ ಕರ್ಣ. ಆ ಪಾಂಡವರು ಹಾಗೂ ಕೌರವರನ್ನು ನಿನ್ನ ಕಾಲ ಕೆಳಗೆ ಕೆಡುವೆನು. ಅವರಿಂದಲೂ ಸಾಮಂತ ರಾಜರುಗಳಿಂದಲೂ ಹೋಲೈಸಿಕೊಂಡು ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡುವೆಯಂತೆ ಬಾ ಕರ್ಣ. ಪರಮಾತ್ಮ, ತಾವು ಹೇಳುತ್ತಿರುವ ಮಾತು ಸತ್ಯವಾದ ಪಕ್ಷದಲ್ಲಿ ಭೀಮ ಅರ್ಜುನರು ನನ್ನನ್ನು ನೋಡಿದಾಗೆಲ್ಲ ಸೂತ ನೀಚ ಕುಲದವನೆಂದು ಯಾರುತ್ತಿರುವರಲ್ಲ ದೇವ. ಅವರಿಗೂ ನಾನು ಇಂಥವನೆಂಬ ವಿಚಾರವು ತಿಳಿಯಲಿಲ್ಲವೇ ದೇವ? ಆ ಪಾಂಡವರಿಗೆಲ್ಲ ಕರ್ಣ, ಪರಮಾತ್ಮ, ನಿನ್ನ ಹೆತ್ತ ತಾಯಿಯಾದ ಕುಂತಿದೇವಿಗೂ ಸಹ ತಿಳಿಯದು. ಆಕೆಯು ನಿನ್ನನ್ನು ನೋಡಿದಾಗಲಿಲ್ಲ ದೇವ, ಆ ಕರ್ಣನಾರು
ಆತನನ್ನು ನೋಡಿದರೆ ಮನದಲ್ಲಿ ಬಹಳ ಮರುಕ ಉಂಟಾಗುವುದಿಲ್ಲ ಎಂದು ಪದೇ ಪದೇ ಹೇಳುತ್ತಿದ್ದರು. ಆಕೆಯು ನಿನ್ನನ್ನು ನೋಡಲು ಇಂದು ಗಂಗಾ ತೀರಕ್ಕೆ ಬರುವಳು. ನೀನು ಸಹ ಅಲ್ಲಿಗೆ ಬಾ ಕರ್ಣ. ಆಕೆಯ ಮನಸ್ಸನ್ನು ನೋಯಿಸಬೇಡ. ಹೆತ್ತ ಕರುಳು ಎಚ್ಚರವಿರಲಿ. ಆಗಲಿ ಪರಮಾತ್ಮ. ನಾನಿನ್ನು ಬರುವೆನು ಕರ್ಣ. ಆಗಲಿ ಪರಮಾತ್ಮ. ಪರಮಾತ್ಮನು ಅಸತ್ಯವನ್ನು ನುಡುತ್ತಿಕ್ಕನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸೋದರನೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸೋದರನೇ. ಸಾವಿರ ಆನೆ ಬಲವುಳ್ಳ ರೌದ್ರಾಂತ ಸಂಭೂತನಾದ ಭೀಮಸೇನನು ನನ್ನ ಸೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಸೋದರನೇ. ಅದು ಅಲ್ಲದೆ ಪಾಂಡುರಾಜ, ಕುಂತಿದೇವಿ, ಮಾತೃದೇವಿಯರು ನನ್ನ ಜನನೀ ಜನಕರೇ. ಅದು ಅಲ್ಲದೆ ಸರಿಸಮನಾಗಿ ಹೋರಾಡಿ ಪಾಶಪದಾಸ್ತ್ರವನ್ನು ಪಡೆದ ಆ ನನ್ನ ಪರಮ ವೈರಿ ಅರ್ಜುನನು ನನ್ನ ಸೋದರನೇ. ಅಯ್ಯೋ ಅರ್ಜುನ, ಮುಂಬರುವ ಯುದ್ಧದಲ್ಲಿ ನಿನ್ನನ್ನು ಕೊಲ್ಲುವುದಾಗಿ ಶಪಥ ಮಾಡಿದನಲ್ಲ. ಅಯ್ಯೋ, ನಿನ್ನ ಶಿರಸ್ಸು ಭೂಮಿಗೆ ಉರುಳಿ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋಗುವುದನ್ನು ಈ ಪಾಪಿ ಕಣ್ಣಿಂದ ಹೇಗೆ ನೋಡಿ ಸಹಿಸಲಿ? ಹೇಗೆ ಸಹಿಸಲಿ? ನನ್ನ ತಮ್ಮಂದಿರನ್ನು ನಾನೇ ಕೊಲ್ಲಲಿ? ಹೇಗೆ ಕೊಲ್ಲಲಿ? ಅಯ್ಯೋ, ಕೊಲ್ಲಲೆ ಪಾಂಡು ಕುಮಾರರಂ ದುರದೋ, ಕೊಲ್ಲಲೆ ಪಾಂಡು ಕುಮಾರರಂ, ಕೊಲ್ಲಲೆ ದುರದೋ ತಮ್ಮಂದಿರಂ ನಾಂ ಕೊಲ್ಲಲೆ. ಅಯ್ಯೋ ಪರಮಾತ್ಮ, ಕೊಲ್ಲದೆ ನಾಂ ಬಿಟ್ಟೊಡೆ, ಕೊಲ್ಲದೆ ನಾಂ ಬಿಟ್ಟೊಡೆ ಈದರೆಯೋ ಸುಖ ಸಂಪತ್ತಿ ನಿಲ್ಬಾಳ್ವನೆ. ಚಲದಿಂ ಪಾರ್ಥನರುಂಡವಂ ಧರಿದು, ಚಲದಿಂ ಪಾರ್ಥನರುಂಡವಂ ಧರಿದು ಮಮ ಸ್ವಾಮಿ ಕೌರವೇಶ್ವರನಿಗೆ ಆನಂದವಂ ಸಹಿಸಲಾರದೆ ಪಾರ್ಥನ ಘೋರ ಸರಕ್ಕೆ ತುತ್ತಾಗಲೇ ನಾಂ ಸಾಯಲೇ.